ಅಜ್ಜರಕಾಡು ಜಿಲ್ಲಾಸ್ಪತ್ರೆ ಎದುರು ಭಾಗದಿಂದ ಹಾದು ಹೋಗುವ ಲಾಲ್ ಬಹದ್ದೂರ್ ರಸ್ತೆಯ ಸನಿಹದ ಸೈಂಟ್ ಸಿಸಿಲಿಸ್ ಶಾಲೆಯ ಕಾಂಪೌಂಡಿನ ಅಂಚಿನಲ್ಲಿದ್ದ ಮರಗಳು ರಸ್ತೆಗೆ ವಾಲಿಕೊಂಡು ಅಪಾಯ ಸೂಚಿಸ್ತಾ ಇವೆ. ಈ ಬಗ್ಗೆ ಸಮಾಜಸೇವಕ ನಿತ್ಯಾನಂದ ಬಳಕಾಡ್ ಅವರು ಮೌಖಿಕವಾಗಿ ನಗರಸಭೆ ಪೌರಾಯುಕ್ತ ರಾಯಪ್ಪ ಅವರಿಗೆ ದೂರು ನೀಡಿದರು. ತಕ್ಷಣ ಸ್ಪಂದಿಸಿದ ಪೌರಾಯುಕ್ತರು ಹೆಲ್ತ್ ಇನ್ಸ್ಪೆಕ್ಟರ್ ಸುರೇಂದ್ರ ಅವರೊಂದಿಗೆ ಘಟನಾ ಸ್ಥಳಕ್ಕೆ ಬಂದು ಪರಿಶೀಲಿಸಿ ಕ್ರೇನ್ ಬಳಸಿಕೊಂಡು ರಸ್ತೆಗೆ ವಾಲಿಕೊಂಡಿದ್ದ ಮರದ ಕೊಂಬೆಗಳನ್ನು ಕಟಾವು ಯಂತ್ರದಿಂದ ಕಟಾವುಗೊಳಿಸುವ ವ್ಯವಸ್ಥೆಯನ್ನು ಮಾಡಿದರು.